ಮುಂದಿನ ಸುದ್ದಿ, ರಾಜ್ಯ ರಾಜಕಾರಣದ ಆಯಿತು. ಈಗ ರಾಷ್ಟ್ರ ರಾಜಕಾರಣ. ರಾಹುಲ್ ಗಾಂಧಿ ಅವರು 2005 ಸರ್ಕಾರಿ ಬಂಗ್ಲೆಯಲ್ಲಿದ್ದರು, ದೆಹಲಿಯ ನಿವಾಸದಲ್ಲಿದ್ದರು. ಆ ಒಂದು ನಿವಾಸವನ್ನು ಈಗ ಖಾಲಿ ಮಾಡಿದ್ದಾರೆ. ವರದಿಗಳ ಪ್ರಕಾರ ರಾಹುಲ್ ಗಾಂಧಿಯವರು ವಸ್ತುಗಳನ್ನು ತಮ್ಮ ತಾಯಿ ಸೋನಿಯಾ ಗಾಂಧಿಯವರ ದೆಹಲಿಯ 10 ಜನಪಥ್ ನಿವಾಸ ಏನಿದೆ ಅದಕ್ಕೆ ಸ್ಥಳಾಂತರ ಮಾಡಿದ್ದಾರೆ. ಬಿಜೆಪಿ ಸಂಸದ ಸಿ ಆರ್ ಪಾಟೀಲ್ ನೇತೃತ್ವದ ಲೋಕಸಭೆಯ ವಸತಿ ಸಮಿತಿ 2005 ರಾಹುಲ್ ಗಾಂಧಿ ವಾಸವಿದ್ದ 12 ತುಗ್ಲಕ್ ಲೇನ್ ಬಂಗ್ಲೆಯನ್ನು 22 ಒಳಗಡೆ ಖಾಲಿ ಮಾಡುವಂತೆ ಒಂದು ಪತ್ರವನ್ನು ಕಳಿಸಿ ನೋಟಿಸ್ ಕಳಿಸಿದ್ರು. ಆ ಸಂಬಂಧವಾಗಿ ಈಗ ರಾಹುಲ್ ಗಾಂಧಿ ಕೊನೆಗೂ ತಮ್ಮ ನಿವಾಸವನ್ನು ಖಾಲಿ ಮಾಡಿದ್ದಾರೆ. ಕ್ರಿಮಿನಲ್ ಮಾನಷ್ಟ ಮೊಕ್ಕದ ಮೇಲೆ ಶಿಕ್ಷೆಗೆ ಗುರಿಯಾದ ನಂತರ ಲೋಕಸಭಾ ಸಂಸದ ಸ್ಥಾನವನ್ನು ರಾಹುಲ್ ಗಾಂಧಿ ಅನರ್ಹ ಮಾಡಿಕೊಂಡಿದ್ರು. ಹಾಗಾಗಿ ಅವರು ಬಂಗ್ಲೆಯನ್ನು ಖಾಲಿ ಮಾಡಲು ಸೂಚನೆ ಕೊಡಲಾಗಿತ್ತು. ಈಗ ಖಾಲಿ ಮಾಡಿದ್ದಾರೆ. ಆಲ್ಮೋಸ್ಟ್ 18 ಆ ನಿವಾಸದಲ್ಲಿದ್ದರು ರಾಹುಲ್ ಗಾಂಧಿ. ಈಗ ರಾಹುಲ್ ಗಾಂಧಿಗೆ ತಮ್ಮ ಅಫಿಡವಿಟ್ನಲ್ಲಿ ಮನೆ ಇಲ್ಲ ಅಂತ ಹಾಕಿದರು. ರಾಹುಲ್ ಗಾಂಧಿಗೆ ಮನೆ ಇಲ್ಲಂತೆ ಈಗ. ಸೊ ರಾಹುಲ್ ಗಾಂಧಿಗೆ ನಾವು ಮನೆ ಕೊಡ್ತೀವಿ ಅಂತ ಒಂದು ಟ್ರೆಂಡ್ ಮಾಡ್ತಾರೆ ಕಾಂಗ್ರೆಸ್ಸಿಗೆ. ಈಗ ನಮ್ಮ ಮನೆಗೆ ಬನ್ನಿ ರಾಹುಲ್, ನಮ್ಮ ಮನೆ ಕೂಡ ರಾಹುಲ್ ಗಾಂಧಿ ಮನೆ ಅಂತ. ಅಂದರೆ ಈ ನೆಹರು ಅವರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಸೋನಿಯಾ ಗಾಂಧಿ, ಇಷ್ಟು ದೊಡ್ಡ ರಾಜಕಾರಣದ ಹಾದಿ ಇತಿಹಾಸ, ಸ್ವಂತ ಮನೆ ಇಲ್ಲ. ಸ್ವಂತ ಮನೆ ಇಲ್ಲ ಅಂತ ಅಂದರೆ ಅವ್ರು ಸ್ವಂತ ಮನೆ ಮಾಡೋ ಪ್ರಮೇಯ ಬಂದಿಲ್ಲಲ್ಲ ಇಷ್ಟು ವರ್ಷಗಳಲ್ಲಿ. ಅಲ್ಲ, ಸರ್ಕಾರದೇ ಸರ್ಕಾರದಲ್ಲಿ ಆಯ್ಕೆ ಆಗಿದ್ದಾರೆ ಜನಪ್ರತಿನಿಧಿಗಳಾಗಿ. ಅವ್ರ ತಂದೆ ಆಯ್ಕೆ ಆಗಿದ್ರು, ಅವ್ರ ತಾಯಿ ಆಯ್ಕೆ ಆಗಿದ್ರು, ಅವ್ರ ಅಜ್ಜ ಅಜ್ಜಿಯ ಅಜ್ಜಿ ಎಲ್ಲರೂ ಆಕೆ ಆಯ್ಕೆ ಆಗಿದ್ರಲ್ಲ. ಸೊ ಎಲ್ಲರೂ ಹಂಗೆ ಬರ್ತಾನೆ ಇದೆ. ಸೊ ಈಗ ಫಾರ್ ದ ಫಸ್ಟ್ ಟೈಮ್ ರಾಹುಲ್ ಗಾಂಧಿ ಮನೆ ಇಲ್ಲ, ತಾಯಿ ಮನೆ ಹೋಗ್ಬೋದು. ಅವರು ಎಲ್ಲ ವಸ್ತುಗಳನ್ನು ಶಿಫ್ಟ್ ಮಾಡಿದ್ದಾರೆ, ಅವ್ರ ತಾಯಿ ಮನೆಗೆ ಹೋಗ್ಬೋದು. ನೆಕ್ಸ್ಟ್ ಲೋಕಸಭೆ ಬಂದಾಗ ಆಯ್ತು, ತಗೊಂಡ್ರೆ ಆಯ್ತು ಅಷ್ಟೇ. ಲೋಕಸಭಾ ಮತ್ತೆ ಚುನಾವಣೆ ಬರುತ್ತಲ್ಲ 2024 ತಗೊಂಡ್ರೆ ಆಯ್ತು. ಇಲ್ಲ ತಕೊಳ್ಳಕ್ಕೂ ಏನೂ ಆಗಲ್ಲ ಅನ್ನೋದಾದ್ರೆ ಸಮಸ್ಯೆ ಇತ್ತು, ತಗೋಬೋದಲ್ಲ. ತಗೋಬಹುದು, ಏನು ತೊಂದರೆ ಇಲ್ಲ. ಅಷ್ಟು ಮನೆಗೆ ತಗೊಳ್ಳೋದಷ್ಟೇ ಬಡ ಆದ್ರೆ ಬಹಳ ಇದು ಅಂದ್ರೆ ಅವರು ಬಾಡಿಗೆ ಅಂದ್ರೆ ಸ್ವಂತ ಮನೆಗೆ ಹೋಗಕ್ಕಾಗದಂಗೆ ಸರ್ಕಾರಿ ನಿವಾಸಗಳಲ್ಲೇ ಇಷ್ಟು ವರ್ಷ ದಶಕ ಕಾಲ ಇರೋದಿದ್ಯಲ್ಲ, ಇಟ್ಸ್ ಗ್ರೇಟ್. ಅಷ್ಟು ಅವಕಾಶವನ್ನ ಜನ ಮಾಡ್ಕೊಟ್ಟಿದ್ದಾರೆ, ಜನ ಆ ಕುಟುಂಬಕ್ಕೆ ಕೊಟ್ಟಿದೆ. ನೋಡೋಣ ಏನೇನಾಗತ್ತೆ ಅಂತ. ಎಸ್, ಮುಗಿಸೋಣ ಇವತ್ತು. ಎಸ್, ಮುಗಿಸೋಣ. ಎಸ್, ಇದಾಗಿದೆ ಇವತ್ತಿನ ಪ್ರೈಮ್ ಟೈಮ್ ನ್ಯೂಸ್. ರಾಜ್ಯ ರಾಜಕಾರಣದ ಸಿಕ್ಕಾಪಟ್ಟೆ ರೋಚಕ ನ್ಯೂಸ್ಗಳನ್ನು ಕೊಟ್ಟಿದ್ದೀವಿ. ರಮ್ಯವಾದ ಇಂಟ್ರೆಸ್ಟಿಂಗ್ ನ್ಯೂಸು, ರಾಹುಲ್ ಗಾಂಧಿ ನ್ಯೂಸು ಎಲ್ಲವೂ ಕೂಡ ನಿಮ್ಗೆ ಹೇಳಿದ್ದೀವಿ. ಸೊ ಈಗ ನಾನು ಶಿವ ಹೋಗುವ ಸಮಯ. ಧನ್ಯವಾದಗಳು. ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.